आरने दिन के कालिट्टिदे हमास इस्रेल युद्ध हीगागि आपरेशन अजय के चालने कोट्टिदे भारत सरकार भारतीयरन्न इस्रेल सिलुकिरुववरन्न तायिनाडिगे करेतरुवंत आपरेशन आपरेशन अजय के चालने इवत्तु रात्रिये टेल अविव निंद मोदल विमान होरडलिद्दु विशेष विमानद मूलक भारतीयरन्न करेतरुव व्यवस्थे इवत्तिनिंदले भारतद आपरेशन अजय कार्याचरणे ಇಸ್ರೇಲ್ನಲ್ಲಿ ಸಿಲುಕಿರುವ ಭಾರತಕ್ಕೆ ವಾಪಸ್ಸಾಗಲು ಇಚ್ಛಿಸಿರುವಂತಹ ಭಾರತೀಯರನ್ನ ಈ ಆಪರೇಷನ್ ಅಜಯ್ ಮೂಲಕ ಕರೆತರಲಾಗುತ್ತೆ. ಇಸ್ರೇಲ್ ಯುದ್ಧ ಭೂಮಿಯಲ್ಲಿ ಸುಮಾರು 18 ರಿಂದ 20 ಸಾವಿರಕ್ಕೂ ಹೆಚ್ಚು ಭಾರತೀಯರಿದ್ದಾರೆ. ರಕ್ಷಣೆಗಾಗಿ ಮೊರೆ ಇಡ್ತಾ ಇದ್ದಾರೆ ಹಲವರು. ಅದರಲ್ಲಿ 10 ರಿಂದ 12 ಸಾವಿರ ಕನ್ನಡಿಗರೇ ಇದ್ದಾರೆ. ದಿನ ದಿನಕ್ಕೂ ಹಮಾಸ್ ಇಸ್ರೇಲ್ ಯುದ್ಧ ತೀವ್ರತೆ ಪಡಿತಾ ಇದ್ದು ವಿದೇಶದಲ್ಲಿರುವ ಭಾರತೀಯರ ರಕ್ಷಣೆಗೆ ಭಾರತ ಕಟಿಬದ್ಧ ಅಂತ ಈಗಾಗಲೇ ಟ್ವೀಟ್ ಮೂಲಕ ಮಾಹಿತಿ ನೀಡಿದ್ದಾರೆ. ವಿದೇಶಾಂಗ ಸಚಿವ ಜೈಶಂಕರ್ ತಾಯ್ನಾಡಿಗೆ ಹಿಂದಿರುಗಲು ಬಯಸುವಂತಹ ಭಾರತೀಯರಿಗಿದು ಅವಕಾಶ. ಭಾರತೀಯ ರಾಯಭಾರ ಕಚೇರಿಯಲ್ಲಿ ನೋಂದಾಯಿಸಿಕೊಳ್ಳೋದಕ್ಕೆ ಈಗಾಗಲೇ ಹೇಳಲಾಗಿದೆ. ಹಮಾಸ್ ಉಗ್ರರ ಭೀಕರ ದಾಳಿಯನ್ನ ಕಣ್ಣಾರೆ ಕಂಡ ಬಾಲಕಿ, ಉಗ್ರರಿಂದ ತಪ್ಪಿಸಿಕೊಂಡು ಬಂದ ಆ ಬಾಲಕಿ ಹೇಳಿದ್ದೇನು? ಉಗ್ರರು ನನ್ನ ತಂದೆಯ ಮೇಲೆ ಗುಂಡು ಹಾರಿಸಿದ್ರು, ನನ್ನ ಕಣ್ಣುಗಳ ಮುಂದೆಯೇ ನನ್ನ ತಂದೆಗೆ ಗುಂಡು ಹಾರಿಸಿದ್ರು. ಹಮಾಸ್ ಉಗ್ರರಿಂದ ತಪ್ಪಿಸಿಕೊಂಡು ಬಂದಂತ ಆ ಬಾಲಕಿ ಕೊಟ್ಟ ಹೇಳಿಕೆ, ಹಮಾಸ್ ಉಗ್ರರ ಆ ಭಯಾನಕತೆಯನ್ನ ಆ ಬಾಲಕಿ ಬೆಚ್ಚಿಟ್ಟಿದ್ದಾರೆ. ಉಗ್ರರಿಂದ ತಪ್ಪಿಸಿಕೊಂಡು ಬಂದಂತ ಬಾಲಕಿ ತಾನು ಎದುರಿಸಿದ ಭಯಾನಕತೆಯನ್ನ ತನ್ನ ಕಣ್ಣ ಮುಂದೆಯೇ ತನ್ನ ತಂದೆ ಮೇಲೆ ಉಗ್ರರು ಗುಂಡು ಹಾರಿಸಿದ್ರು ಅನ್ನುವಂತಹ ಮಾಹಿತಿಯನ್ನ ಆ ಕರಾಳತೆಯನ್ನ ಆ ಬಾಲಕಿ ಬೆಚ್ಚಿಟ್ಟಿದ್ದಾರೆ. ಉಗ್ರರ ಭೀಕರ ದಾಳಿಯನ್ನ ಕಣ್ಣಾರೆ ಕಂಡ ಬಾಲಕಿಯಾಕೆ? ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.